ಎಲ್ಲರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಇವತ್ತು ಕೂಡ ನಾನು ನಿಮಗೆ ತುಂಬಾನೇ ಯೂಸ್ಫುಲ್ ಆಗುವಂತಹ ವಿಡಿಯೋದೊಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಪದೇ ಪದೇ ಮೂಗು ಕಟ್ಟುವಂತಹ ಸಮಸ್ಯೆ ಅಥವಾ ಪದೇ ಪದೇ ಥಂಡಿ ಆಗ್ತಾ ಇರುತ್ತಲ್ವಾ, ಥಂಡಿಯಾಗಿ ಮೂಗಿನಿಂದ ಉಸಿರಾಡೋದಕ್ಕೆ ತೊಂದರೆ ಆಗ್ತಾ ಇರುತ್ತೆ, ಮೂಗು ಕಟ್ಟತ್ತೆ. ಇಂತಹ ಸಮಸ್ಯೆಗೆ ನಾವು ಮನೆಯಲ್ಲಿ ಯಾವ ರೀತಿಯಾದಂತಹ ಹೋಮ್ ರೆಮಿಡಿನ ಮಾಡ್ಕೊಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ನೀವಿನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್. ಮೊದಲನೇದಾಗಿ ನಮಗೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡೋಣ. 1 ಚಮಚ ಶುಂಠಿ ರಸ. ಶುಂಠಿ ರಸನ ಹೇಗೆ ತೆಗಿಬೇಕು, ಶುಂಠಿ ರಸನ ಹೇಗೆ ಮಾಡ್ಕೊಬೇಕು ಅಂತಂದರೆ, ಮೊದಲು ನೀವು ಮಾರ್ಕೆಟಿಂದ ಶುಂಠಿ ತರ್ತೀರ ಅಲ್ವಾ, ಹಸಿದು, ಅದನ್ನು ಚೆನ್ನಾಗಿ ಜಜ್ಜಿ, ಸ್ವಲ್ಪ ನೀರು ಹಾಕಿ ಜಜ್ಜಿ, ಅದರಲ್ಲಿರುವಂತಹ ರಸನ ಒಂದು ಲೋಟಕ್ಕೆ ಹಾಕಿಟ್ಕೊಳ್ಳಿ. ಆಮೇಲೆ ಅದನ್ನು ಒಂದು ಅರ್ಧ ಗಂಟೆ ತನಕ ನೀವು ಹಾಗೇ ಬಿಡಬೇಕು. ಯಾಕೆಂದರೆ ಶುಂಠಿಯಲ್ಲಿ ಸುಣ್ಣದ ಅಂಶ ಇರುತ್ತೆ. ಸೊ ಆ ಸುಣ್ಣದ ಅಂಶ ಕೆಳಗಡೆ ಹೋಗಿ ತಿಳಿಯಾದ ನೀರು ಮೇಲ್ಗಡೆ ಇರುತ್ತೆ. ಆ ತಿಳಿಯಾದ ನೀರನ್ನು ನಾವು ಔಷಧಿಗಳಿಗೆ ಯೂಸ್ ಮಾಡಬೇಕು. ಈ ರೀತಿಯಾಗಿ ನೀವು ಶುಂಠಿ ರಸನ ರೆಡಿ ಮಾಡಿ ಇಟ್ಕೊಬೇಕು. 1 ಚಮಚ ಶುಂಠಿ ರಸ, ಹಾಗೆ 1 ಚಮಚ ಜೇನುತುಪ್ಪ, 2 ಚಿಟಿಕೆಯಷ್ಟು ಹಿಪ್ಪಲಿ ಪುಡಿ, ಹಾಗೇನೆ 4 ಚಿಟಿಕೆ ಜೇಸ್ಟ್ ಮಧುವಿನ ಪುಡಿ. ಇದಿಷ್ಟು ಪುಡಿನ ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ದಿನದಲ್ಲಿ ಒಂದು 3 ಸಲ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಈ ಥರ 3 ಸಲ ಆಹಾರಕ್ಕಿಂತ ಮೊದಲು ನೀವು ಸೇವಿಸ್ತಾ ಬಂದರೆ ಯಾರಿಗೆ ಈ ಮೂಗು ಕಟ್ಟುವಂತಹ ಸಮಸ್ಯೆ ಇರುತ್ತೋ ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಔಷಧಿನೂ ಅಷ್ಟೇ, ನೀವು 1 ದಿನ 2 ದಿನ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗಲ್ಲ. ಕನಿಷ್ಠ ಅಂದರೆ 3 ವಾರ ನೀವು ಕಂಟಿನ್ಯೂ ಮಾಡಬೇಕಾಗತ್ತೆ. ಇದರಿಂದ ನಿಮಗೆ ಮೂಗು ಕಟ್ಟುವಂತಹ ಸಮಸ್ಯೆ ಹೋಗುತ್ತೆ. ಐ ಹೋಪ್ ಈ ಸಿಂಪಲ್ ಹೋಮ್ ರೆಮಿಡಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಇದೇ ರೀತಿಯಾದಂತಹ ಸಿಂಪಲ್ ಮನೆಮದ್ದುಗಳೊಂದಿಗೆ ಮತ್ತೆ ನಾನು ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿ ತನಕ ಖುಷಿಯಾಗಿ ಎಲ್ಲರೂ ನಗ್ತಾ ಇರಿ. ಟೇಕ್ ಕೇರ್, ಬಾಯ್, ನಮಸ್ಕಾರ.